ಚಿಕ್ಕೋಡಿ ಸದಲ್ಗಾ ಮತಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿಯವರ ಸ್ವಂತ ಖರ್ಚಿನಲ್ಲಿ ಶಮ್ನಿವಾಡಿಯ ಗ್ರಾಮದ ಮಹಿಳೆಯರಿಗೆ 24 ಹೊಲಿಗೆ ಯಂತ್ರಗಳನ್ನು ವಿತರಿಸಿದರು. ಮಾಜಿ ಸಚಿವರು, ಸಂಸದರು ಹಾಗೂ ವಿಕಾಸರತ್ನ ಅಭಿವೃದ್ಧಿಯ ಅಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲ್ಗಾ ಮತಕ್ಷೇತ್ರದ ನೆಚ್ಚಿನ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿಯವರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬಾಳು ಸಾಗಿಸಲಿ ಅನ್ನುವ ನಿಟ್ಟಿನಲ್ಲಿ ಚಿಕ್ಕೋಡಿ ಸದಲ್ಗಾ ಹಾಗೂ ಕಾಗವಾಡ ಹಾಗೂ ನಾಗರಮುನ್ನೋಳ್ಳಿ ಹೋಬಳಿಯ ವ್ಯಾಪ್ತಿಯಲ್ಲಿರುವ ಸುಮಾರು 800 ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳನ್ನು ಉಚಿತವಾಗಿ ನೀಡಿದ್ದಾರೆ. ಅದರಲ್ಲೂ ನಮ್ಮ ಶಮ್ನೆವಾಡಿ ಗ್ರಾಮಕ್ಕೆ ಒಟ್ಟು 24 ಹೊಲಿಗೆ ಯಂತ್ರಗಳನ್ನು ನೀಡಿ ಬಹಳಷ್ಟು ಬಡ ಕುಟುಂಬಗಳಿಗೆ ನೆರವಾಗಿದ್ದಾರೆ. ಶಮ್ನೆವಾಡಿಯ ಫಲಾನುಭವಿಗಳಿಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುದರ್ಶನ್ ಖೋತ್, ಬಾಬಾ ಸಾಬ್ ಖೋತ್, ತಾತ್ಯಾಸಾಬ್ ಖೋತ್, ಆರ್ಬಿ ಖೋತ್ ಉಪಾಧ್ಯ ಸರ್, ಪಂಚಾಯತ್ ಸದಸ್ಯರಾದ ದೀಪಕ್ ಖೋತ್, ಸಚಿನ್ ಖೋತ್, ವೈಶಾಲಿ ಖೋತ್, ರಾಧಾ ದೇಸಾಯಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಮ್ನೆವಾಡಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಹೊಲಿಗೆ ಯಂತ್ರಗಳನ್ನು ಹಸ್ತಾಂತರಿಸಲಾಯಿತು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಈ ಶಮ್ನೆವಾಡಿ ಗ್ರಾಮದಲ್ಲಿ ಸನ್ಮಾನ್ಯ ಮಾಜಿ ಸಂಸದರಾದಂಥ ಪ್ರಕಾಶನ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲ್ಗಾ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿಯವರ ಒಂದು ಸ್ವಪ್ರಯತ್ನದಿಂದ ಹಾಗೂ ಅವರ ಅಧಿನೇತೃತ್ವದಲ್ಲಿ ನಡೆಸಿರ್ತಕ್ಕಂತಹ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಮೊನ್ನೆ ಒಂದು ಅನೇಕ ಫಲಾನುಭವಿಗಳಿಗೆ, ಅಂದರೆ ಸುಮಾರು 800 ಫಲಾನುಭವಿಗಳಿಗೆ ಈ ಒಂದು ಸಿಲಾಯಿ ಮಷಿನ್ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರು. ನಮಗೆಲ್ಲರಿಗೂ ಗೊತ್ತಿರುವಂತೆ ಲಾಕ್ಡೌನ್ನಲ್ಲಿ ಅನೇಕ ಕುಟುಂಬಗಳಿಗೆ ಒಂದು ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸುವಂಥ ಸಂದರ್ಭ ಒದಗಿ ಬಂತು. ಆ ಸಂದರ್ಭದಲ್ಲಿ ಮಾಜಿ ಸಂಸದರಂಥ ಪ್ರಕಾಶ್ ಹುಕ್ಕೇರಿ ಅವರಾಗಲಿ ಹಾಗೂ ನಮ್ಮ ಯುವ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ತಮ್ಮ ಕ್ಷೇತ್ರದಲ್ಲಿಯ ಬಡಜನರಿಗೆ ಯಾವುದೇ ರೀತಿಯ ಅನಾನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅನೇಕ ಕುಟುಂಬಗಳಿಗೆ ಹಣ ಸಹಾಯವಾಗಲಿ, ಅವರಿಗೆ ದಿನಾಲೂ ಬಳಸುವಂಥ ಬಳಕೆಗೆ ಬರ್ತಕ್ಕಂತಹ ದವಸ ಧಾನ್ಯಗಳನ್ನಾಗಲಿ ಈ ರೀತಿಯ ಅನೇಕ ಸಹಾಯಗಳನ್ನು ಮಾಡಿದರು. ಅದರ ಮುಂದಿನ ಭಾಗವಾಗಿಯೇ ಮೊನ್ನೆ ಬಡ ಕುಟುಂಬಗಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಅವರು ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಈ ಒಂದು ಮಷಿನ್ಗಳನ್ನು ಕೊಟ್ಟು ಅವರು ಸ್ವಯಂವಾಗಿ ಉದ್ಯೋಗಗಳನ್ನು ಮಾಡಬೇಕು, ಅದರಿಂದ ಬರ್ತಕ್ಕಂತಹ ಒಂದು ಆದಾಯವನ್ನು ತಮ್ಮ ಕುಟುಂಬವನ್ನು ನಡೆಸಲಿಕ್ಕೆ ಬಳಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಚಿಕ್ಕೋಡಿ ಸದಲ್ಗಾ ಕ್ಷೇತ್ರದಲ್ಲಿ 800 ಫಲಾನುಭವಿಗಳಿಗೆ ಈ ಒಂದು ಹೆಣ್ಮಕ್ಕಳಿಗೆ ಈ ಒಂದು ಸಿಲಾಯಿ ಮಷಿನ್ಗಳನ್ನು, ಹೊಲಿಗೆ ಯಂತ್ರಗಳನ್ನು ಒಂದು ನೀಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಮ್ನಿವಾಡಿ ಗ್ರಾಮಕ್ಕೆ 24 ಫಲಾನುಭವಿಗಳು ಅರ್ಜಿಯನ್ನು ಸಲ್ಲಿಸಿದರು. ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಈ ನಮ್ಮ ಸಿಲಾಯಿ ಮಷಿನ್ಗಳನ್ನು ಅವರು ಕಳಿಸಿಕೊಟ್ಟಿದ್ದಾರೆ. ಆ ಸಿಲಾಯಿ ಮಷಿನ್ಗಳನ್ನು ಆಯಾ ಒಂದು ಫಲಾನುಭವಿಗಳಿಗೆ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮ ನಾಯಕರಾದಂಥ ಬಾಬನ್ ಕಾಕ ಅವರಾಗಲಿ, ರಾಜಸಾಬ್ ಖೋತ್ ಅವರಾಗಲಿ, ಹಿರಿಯರು ಮಾರ್ಗದರ್ಶಕರಾದಂಥ ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ನಮ್ಮ ಬಾಪು ಸಾಹೇಬ್ ಹಣಿಮಣ್ಣಳಿ ಅವರಾಗಲಿ, ಹಿರಿಯರು ಮಾರ್ಗದರ್ಶಕರಾದಂಥ ಗುರುಗಳಾದಂಥ ಅರ್ಬಿಕೋ ಸರ್ಗಳಾಗಲಿ, ಸದ್ಯದ ಗ್ರಾಮ ಪಂಚಾಯಿತಿಯ ಸದಸ್ಯರು ಮಾಜಿ ಅಧ್ಯಕ್ಷರಾದಂಥ ದೀಪಕ್ ಖೋತ್ ಆಗಲಿ, ಈಗ ಆರಿಸಿ ಬಂದಂಥ ನವನಿರ್ವಾಚಿತ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಊರದ ಮುಖಂಡರು ಹಾಗೂ ಎಲ್ಲ ಒಂದು ಯುವ ಕಾರ್ಯಕರ್ತರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ನಮ್ಮದು ಇಷ್ಟೇ ವಿನಂತಿ ಇದೆ, ಈ ಒಂದು ಫಲಾನುಭವಿಗಳಲ್ಲಿ ಈ ಇಂಥ ಒಂದು ಕಾರ್ಯಗಳನ್ನು ಯಾರು ಮಾಡಿದ್ದಾರೆ ಅವರನ್ನು ಕೊನೆಯವರೆಗೆ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ಕೊಟ್ಟಂತಹ ಒಂದು ಹೊಲಿಗೆ ಯಂತ್ರಗಳನ್ನು ತಾವು ಒಳ್ಳೆಯ ರೀತಿಯಿಂದ ಸದುಪಯೋಗ ಪಡಿಸ್ಕೊಳ್ಬೇಕು. ಓದಿನೂ ಮನೆಯಲ್ಲಿ ಇಟ್ಟನು ಅಥವಾ ಯಾರ ಪಾವಣೆಯಲ್ಲಿ ಕೊಟ್ಟನು ಇಂಥದ್ದು ಕೆಲಸ ಆಗಬಾರ್ದು. ಇದು ಉಪಯೋಗ ತಾವೆಲ್ಲರೂ ಮಾಡಿಕೊಡ್ರಿ, ಇದರಿಂದ ಆದಾಯ ಮಾಡಿಕೊಂಡು ತಮ್ಮ ಕುಟುಂಬಕ್ಕೆ ಅನುಕೂಲ ಆಗುವಂತೆ ತಾವೆಲ್ಲರೂ ಒಂದು ನಿರ್ಣಯನ ಮಾಡಿಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ನಾಯಕರಾದಂಥ ಮಾಜಿ ಸಂಸದರಾದಂಥ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ
युवा शासक गणेशन हुक्केरी नम शमनवाडी ग्राम सदा यावत्तु कूड़ा सहाय सहकार बंदिदारे युवती कूड़ा 24 होलिगे मशीन मुंदे कूड़ा नम सहकार नावेलू शमनवाडी ग्रामस्थर कूड़ी कई बेबल बलपड़ोण अंत सदर्भली हेता मत फलानुभवी अभिनंदन सलि नाकुगे विराम सदर्भली जिला पंचायत सदस्य सुदर्शन खोत बाबा साहब खोत तात्या साहब खोत दीपक खोत सचिन खोत वैशाली खोत राधा देसाई भरत खोत कल्लप्पा पुजारी सुरेश जयकर इस्माइल मुजावर किरण कुगे विनोद कांबळे महादेव कोळेकर बाऊसाब हनिमनाळे शांतिनाथ बाहुबली खोत अरुण मडिवाळ फलानुभवी ग्रामस्थरु उपस्थितरिद्दरु।